ಆತ್ಮೀಯ ಸ್ಪರ್ಧಾ ಮಿತ್ರರೇ ತವರಿನಾಡು ಕಲಬುರಗಿ ಜಿಲ್ಲೆಯ ಎನ್ಎಸ್ಎಸ್ ಕರಿಯರ್ ಅಕಾಡೆಮಿಯ ಸಂತೋಷ್ ಜವಳಿ ಮಾಡುವ ನಮಸ್ಕಾರಗಳು ಈಗ ಆಲ್ರೆಡಿ ನನ್ನ ಕ್ಲಾಸ್ನಲ್ಲಿ ವಿಶ್ವದ ಖಂಡಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಖಂಡಗಳಲ್ಲಿ ಇವತ್ತು ಮೂರನೇ ಸರಣಿ ಅದೇ ರೀತಿಯಾಗಿ ಇವತ್ತು ನನ್ನ ಟಾಪಿಕ್ ಅಂದ ತಕ್ಷಣ ಎಂಟನೇ ಟಾಪಿಕ್ ಇವತ್ತು ನಾನು ಆಯ್ಕೆ ಮಾಡಿಕೊಂಡಂಥ ಖಂಡ ಅಂದ ತಕ್ಷಣ ಈ ಭೂಮಿ ಮೇಲೆ ಕಗ್ಗತ್ತಲೆ ಖಂಡ ಎಂದು ಖ್ಯಾತಿಯಾದ ಆಫ್ರಿಕಾ ಖಂಡದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಆಫ್ರಿಕಾ ಖಂಡ ಅಂದ ತಕ್ಷಣ ಇದು ಪ್ರಪಂಚದಲ್ಲಿ ಎರಡನೇ ದೊಡ್ಡ ಖಂಡ ಜನಸಂಖ್ಯೆಯಲ್ಲಿ ಎರಡನೇ ದೊಡ್ಡ ಖಂಡ ಅದೇ ರೀತಿಯಾಗಿ ಬಡತನ ಖಂಡ ಅಂತ ಕೂಡ ಕರೀತಾರೆ ಇದರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡ್ತಾ ಇರ್ತೀನಿ ಆಫ್ರಿಕಾ ಖಂಡ ಅಂದ ತಕ್ಷಣ ಈ ಖಂಡದ ಸುತ್ತಮುತ್ತಲು ಕೂಡ ಜಲಭಾಗ ಆವರಿಸಿದೆ ಆಫ್ರಿಕಾ ಖಂಡದ ಪೂರ್ವದಲ್ಲಿ ಈ ಒಂದು ಹಿಂದೂ ಮಹಾಸಾಗರಕ್ಕೆ ಇಂಡಿಯನ್ ಓಸಿಯನ್ ಅಂತ ಕೂಡ ಕರೀತಾರೆ ಪೂರ್ವದಲ್ಲಿ ಹಿಂದೂ ಮಹಾಸಾಗರ ಆಫ್ರಿಕಾ ಖಂಡದ ಈಶಾನ್ಯ ದಿಕ್ಕಿನಲ್ಲಿ ಕೆಂಪು ಸಮುದ್ರ ಆಫ್ರಿಕಾ ಖಂಡದ ಉತ್ತರದಲ್ಲಿ ಮೆಡಿಟರೇನಿಯನ್ ಸಮುದ್ರ ಆಫ್ರಿಕಾ ಖಂಡದ ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ಮಹಾಸಾಗರ ಬರುತ್ತದೆ ಹೀಗೆ ಆಫ್ರಿಕಾ ಖಂಡ ಪ್ರಪಂಚದಲ್ಲಿ ಎರಡನೇ ದೊಡ್ಡ ಖಂಡ ಇದ್ರ ಇದರ ಸುತ್ತಮುತ್ತಲು ಎರಡು ಸಾಗರಗಳವ ಪೂರ್ವದಾಗ ಇಂಡಿಯನ್ ಓಸಿಯನ್ ಪಶ್ಚಿಮದಾಗ ಅಟ್ಲಾಂಟಿಕ್ ಮಹಾಸಾಗರ ನಾನು ನೋಡ್ತಾ ಇರ್ತೀವಿ ಆಫ್ರಿಕಾ ಖಂಡ ಅಂದ ತಕ್ಷಣ ಈ ಆಫ್ರಿಕಾ ಖಂಡದ ಹತ್ತಿರ ಕೆಂಪು ಸಮುದ್ರ ಇದರ ವಿಶೇಷತೆ ಕೆಂಪು ಸಮುದ್ರದ ಒಂದು ವಿಶೇಷತೆ ತಂದಾಗ ನಾವು ಸಾಮಾನ್ಯ ನೋಡ್ತಾ ಇರ್ತೀವ್ರಿ ಇದಕ್ಕೆ ರೆಡ್ ಸಿ ಅಂತ ಕೂಡ ಕರೀತಾರೆ ಇಂಗ್ಲೀಷ್ದಾಗ ಈ ಕೆಂಪು ಸಮುದ್ರ ಯಾವ ಯಾವ ಖಂಡಕ್ಕೆ ವಿಂಗಡಿಸ್ತಂದಾಗ ಆಫ್ರಿಕಾ ಖಂಡ ಮತ್ತು ಏಷ್ಯಾ ಖಂಡ ನೋಡಿ ನಾವು ಏಷ್ಯಾ ಅಂತ ಸ್ಪಷ್ಟವಾಗಿ ಬರ್ತದೆ ಏಷ್ಯಾ ಖಂಡ ಮತ್ತು ಆಫ್ರಿಕಾ ಖಂಡ ವಿಂಗಡಿಸ್ತಕ್ಕಂಥ ಸಮುದ್ರ ಕೆಂಪು ಸಮುದ್ರ ಕೆಂಪು ಸಮುದ್ರದ ಇನ್ನೊಂದು ವಿಶೇಷತೆ ಅಂತ ತಂದಾಗ ಇಲ್ಲಿ ಕೆಂಪು ಸಮುದ್ರ ಐತ್ರಿ ಇಲ್ಲಿ ಮೆಡಿಟರೇನಿಯನ್ ಸಮುದ್ರ ಐತಿ ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರ ಎರಡೂ ಸಮುದ್ರಗಳಿಗೆ ಒಂದುಗೂಡಿಸುವ ಕಾಲುವೆ ಸುವೇಜ್ ಕಾಲುವೆ ಅಲ್ಲೇ ಉಂಟು ಸುವೇಜ್ ಕಾಲುವೆ ಈ ಸುವೇಜ್ ಕಾಲುವೆ ಕೆಂಪು ಸಮುದ್ರ ಮತ್ತು ಮೆಡಿಟರೇನ್ ಸಮುದ್ರಕ್ಕೆ ಒಂದುಗೂಡಿಸ್ತದ ಆದರೆ ಸುವೇಜ್ ಕಾಲುವೆ ಯಾರ್ಯಾರು ವಿಂಗಡಿಸ್ತಾ ತಂದಾಗ ಏಷ್ಯಾ ಖಂಡ ಮತ್ತು ಆಫ್ರಿಕಾ ಖಂಡ ಮೊನ್ನೆ ಸುವೇಜ್ ಕಾಲುವೆ ಬಗ್ಗೆ ಬಹಳಷ್ಟು ಸಮಸ್ಯೆ ಇತ್ತು ಅಂಥ ಸುವೇಜ್ ಕಾಲುವೆ ಯಾವ ದೇಶದ ಅದಿಂದ ಬರ್ತಾ ತಂದಾಗ ಈಜಿಪ್ಟ್ ದೇಶದ ಅದಿಂದಾಗ ಈಗ ಸಾಮಾನ್ಯವಾಗಿ ಈ ಸುವೇಜ್ ಕಾಲುವೆಯಿಂದ ಹಿಂಗೆ ಮುಂದಕ್ಕೆ ಹೋದಾಗ ಮೆಡಿಟರೇನ್ ಸಮುದ್ರ ಬರ್ತದ ಮೆಡಿಟರೇನ್ ಸಮುದ್ರದಿಂದ ಹಿಂಗೆ ಮುಂದಕ್ಕೆ ಬಂದಾಗ ನೋಡ್ತಾ ಇರ್ತೀವಿ ಬಹಳ ಒಂದು ವಿಶೇಷವಾದಂಥ ಜಲಸಂಧಿ ಅದೇ ಜಲಸಂಧಿ ಜಿಬ್ರಾಲ್ಟರ್ ಜಲಸಂಧಿ ಎಕ್ಸಾಮ್ದ ಕ್ವಶನ್ ಕೇಳಿದ್ದು ಜಿಬ್ರಾಲ್ಟರ್ ಜಲಸಂಧಿ ಯಾವ ಯಾವ ಜಲಭಾಗಕ್ಕೆ ಒಂದುಗೂಡಿಸ್ತಾ ತಂದಾಗ ಮೆಡಿಟರೇನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಮಹಾಸಾಗರ ಎರಡಕ್ಕೂ ಒಂದುಗೂಡಿಸ್ತಕ್ಕಂಥ ಜಲಸಂಧಿ ಜಿಬ್ರಾಲ್ಟರ್ ಜಲಸಂಧಿ ಆದರೆ ಜಿಬ್ರಾಲ್ಟರ್ ಜಲಸಂಧಿ ಯಾರ್ಯಾರು ವಿಂಗಡಿಸ್ತಾ ತಂದಾಗ ಆಫ್ರಿಕಾ ಖಂಡ ಮತ್ತು ಯುರೋಪ್ ಖಂಡ ನೋಡ್ರಿ ಆಫ್ರಿಕಾ ಮತ್ತು ಯುರೋಪ್ಗೆ ಎರಡು ವಿಂಗಡಿಸ್ತವ ಒಂದು ಜಲಸಂಧಿ ತಂದಾಗ ಜಿಬ್ರಾಲ್ಟರ್ ಜಲಸಂಧಿ ಒಂದು ಸಮುದ್ರ ತಂದಾಗ ಮೆಡಿಟರೇನಿಯನ್ ಸಮುದ್ರ ಮೆಡಿಟರೇನಿಯನ್ ಸಮುದ್ರ ಯಾರ್ಯಾರು ವಿಂಗಡಿಸ್ತಾ ತಂದಾಗ ಇದು ಈ ಭಾಗದಾಗ ಆಫ್ರಿಕಾ ಮತ್ತು ಏಷ್ಯಾ ಖಂಡಕ್ಕೆ ಮೆಡಿಟರೇನಿಯನ್ ಸಮುದ್ರ ತಂದಾಗ ಬಹಳ ವಿಶೇಷವಾದಂಥ ಸಮುದ್ರ ಈ ಮೆಡಿಟರೇನಿಯನ್ ಸಮುದ್ರ ಸುತ್ತಮುತ್ತಲು ಒಂದು ವಿಶೇಷವಾದಂಥ ವಾತಾವರಣ ಅದ ಆ ಒಂದು ವಾತಾವರಣಕ್ಕೆ ನಾವೇನು ಕೇಳ್ತೇವೆ ತಂದಾಗ ಮೆಡಿಟರೇನಿಯನ್ ವಾಯುಗುಣ ಇಡೀ ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದಂಥ ವಾತಾವರಣ ಎಲ್ಲಿ ಕಂಡುಬರ್ತದೆ ತಂದಾಗ ಮೆಡಿಟರೇನಿಯನ್ ಸಮುದ್ರದ ಸುತ್ತಮುತ್ತಲು ಕಂಡುಬರ್ತದೆ
ಈ ಮೆಡಿಟರೇನಿಯನ್ ಸಮುದ್ರ ಸುತ್ತಮುತ್ತಲು ಒಂದು ವಿಶೇಷತೆ ಏನಂತ ಅಂದಾಗ ಇಲ್ಲಿ ಬರ್ತಕ್ಕಂತ ಎಲ್ಲ ರಾಷ್ಟ್ರಗಳು ಚಳಿಗಾಲದಾಗ ಮಳೆ ಪಡಿತವ ಚಳಿಗಾಲದಾಗ ಮಳೆ ಪಡುವುದರಿಂದ ಬಹಳ ಹಿತಕರವಾದ ವಾತಾವರಣ ಇರ್ತದ ಆದ್ದರಿಂದ ಈ ಭಾಗದಾಗ ಅತಿ ಹೆಚ್ಚು ಹಣ್ಣುಗಳು ಬೆಳೆತಾ ಇರ್ತಾರ ಆದ್ದರಿಂದ ಮೆಡಿಟರೇನಿಯನ್ ಪ್ರದೇಶಕ್ಕೆ ಪ್ರಪಂಚದ ಹಣ್ಣಿನ ತೋಟ ಅಂತ ಕೂಡ ಕರೀತಾರೆ ಈ ಮೆಡಿಟರೇನಿಯನ್ ಸಮುದ್ರ ಸುತ್ತಮುತ್ತಲು ಯಾವ ಹಣ್ಣುಗಳು ಹೆಚ್ಚಾಗಿ ಬೆಳೆತಾರೆ ಅಂತಂದಾಗ ದ್ರಾಕ್ಷಿ ಆಲಿವ್ ನಿಂಬೆ ಹೀಗೆ ಹಲವಾರು ಹುಳಿ ಪದಾರ್ಥ ಹೊಂದಿದಂತ ಹಣ್ಣುಗಳು ಬೆಳೆತಾರೆ ಅದರಲ್ಲಿ ಅತಿ ಹೆಚ್ಚು ಬೆಳೆತಕ್ಕಂತ ಹಣ್ಣು ಯಾವತ್ತಂದಾಗ ದ್ರಾಕ್ಷಿ ಆದ್ದರಿಂದ ಈ ಮೆಡಿಟರೇನಿಯನ್ ಪ್ರದೇಶಕ್ಕೆ ಪ್ರಪಂಚದ ದ್ರಾಕ್ಷಿ ತೋಟ ಅಂತ ಕೂಡ ಕರೀತಾರೆ ಅಷ್ಟೇ ಅಲ್ಲ ಇವತ್ತು ಜಗತ್ತಿನ ಅತ್ಯಂತ ಪ್ರಸಿದ್ಧವಾದ ನಾಗರಿಕತೆಗಳು ಇದೇ ಮೆಡಿಟರೇನ್ ಸಮುದ್ರ ಸುತ್ತಮುತ್ತಲು ಹುಟ್ಟಿಕೊಂಡಿವೆ ಯಾವತ್ತಂದಾಗ ಈಜಿಪ್ತ ನಾಗರಿಕತೆ ಮೆಸೊಪೊಟಾಮಿಯಾ ನಾಗರಿಕತೆ ರೋಮ್ ನಾಗರಿಕತೆ ಇಂಥ ಪ್ರಸಿದ್ಧ ನಾಗರಿಕತೆಗಳು ಮೆಡಿಟರೇನ್ ಸಮುದ್ರ ಸುತ್ತಮುತ್ತಲು ಹುಟ್ಟಿಕೊಂಡಿದ್ದರಿಂದ ಇದಕ್ಕೆ ಈ ಒಂದು ಮೆಡಿಟರೇನ್ ಪ್ರದೇಶಕ್ಕೆ ಪ್ರಪಂಚದ ನಾಗರಿಕತೆ ತೋಟಿಲು ಅಂತ ಕೂಡ ಕರೀತಾ ಇರ್ತಾರೆ ಅದೇ ರೀತಿಯಾಗಿ ಆಫ್ರಿಕಾ ಖಂಡ ಅಂತ ಕ್ಷಣ ನಾವು ನೋಡ್ತಾ ಇರ್ತೀವಿ ಆಫ್ರಿಕಾ ಖಂಡದ ಅತ್ಯಂತ ದೊಡ್ಡ ದ್ವೀಪ ಯಾವತ್ತಂದಾಗ ಮಡಗಾಸ್ಕರ್ ಬಹಳ ವಿಶೇಷವಾದಂಥ ದ್ವೀಪ ಮಡಗಾಸ್ಕರ್ ನೋಡ್ರಿ ಎಕ್ಸಾಂಪಲ್ಗೆ ಯಾವ ರೀತಿಯ ಕ್ವಶನ್ ಕೇಳಿದಂದಾಗ ಆಫ್ರಿಕಾ ಖಂಡ ಮತ್ತು ಮಡಗಾಸ್ಕರ್ ಆಫ್ರಿಕಾ ಖಂಡ ಮತ್ತು ಮಡಗಾಸ್ಕರ್ ಎರಡು ವಿಂಗಡಿಸ್ತಕ್ಕಂಥ ಕಾಲುವೆ ಅಥವಾ ಚನಲ್ ಕಾಲುವೆ ಯಾವತ್ತಂದಾಗ ಮೊಜಾಂಬಿಕ ಕಾಲುವೆ ಅಲ್ಲಿ ಐತೆ ನೋಡ್ರಿ ಮೊಜಾಂಬಿಕ ಕಾಲುವೆ ಆಫ್ರಿಕಾ ಮತ್ತು ಮಡಗಾಸ್ಕರ್ ದ್ವೀಪಕ್ಕೆ ವಿಂಗಡಿಸ್ತದ ಮಡಗಾಸ್ಕರ ಆಫ್ರಿಕಾ ದೊಡ್ಡ ದ್ವೀಪ ಆದರೆ ಇಂಡಿಯನ್ ಓಸಿಯನ್ ಅಥವಾ ಹಿಂದೂ ಮಹಾಸಾಗರದ ಅತ್ಯಂತ ದೊಡ್ಡ ದ್ವೀಪನೇ ಮಡಗಾಸ್ಕರ್ ನಾವೊಂದು ವಿಶೇಷತೆ ನೋಡ್ತಾ ಇರ್ತೀವಿ ಆಫ್ರಿಕಾ ಖಂಡ ಅಂದ ತಕ್ಷಣ ಆಫ್ರಿಕಾ ಖಂಡದ ಒಂದು ವಿಶೇಷತೆ ಏನು ನೋಡ್ತಾ ಇರ್ತೀವಿ ಅಂದಾಗ ಈ ಆಫ್ರಿಕಾ ಖಂಡದಲ್ಲಿ ಸುಮಾರು 54 ರಾಷ್ಟ್ರಗಳು ಬರುತ್ತವೆ ಪೊಲಿಟಿಕಲ್ ಎಷ್ಟು ಅಂದಾಗ 54 ರಾಷ್ಟ್ರಗಳು ಎಸ್ ನೋಡ್ರಿ 54 ರಾಷ್ಟ್ರಗಳು ಬರ್ತಾವ ಈ 54 ರಾಷ್ಟ್ರಗಳಲ್ಲಿ ಅತ್ಯಂತ ದೊಡ್ಡದಾದ ರಾಷ್ಟ್ರ ಅಲ್ಜೀರಿಯಾ ನೋಡ್ರಿ ಆಫ್ರಿಕಾ ಖಂಡದ ಒಟ್ಟ ಎಷ್ಟು ರಾಷ್ಟ್ರಗಳು ಅಂತಂದ್ರೆ 54 ಅದರಲ್ಲಿ ದೊಡ್ಡ ರಾಷ್ಟ್ರ ಅಂತಂದ್ರೆ ಅಲ್ಜೀರಿಯಾ ಅದೇ ರೀತಿಯಾಗಿ ನೋಡ್ತಾ ಇರ್ತೀವಿ ಆಫ್ರಿಕಾ ಖಂಡದಾಗ 54 ಖಂಡಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ನೈಜೀರಿಯಾ ಅಲ್ಜೀರಿಯಾ ದೊಡ್ಡ ರಾಷ್ಟ್ರ ನೈಜೀರಿಯಾದಾಗ ಅತಿ ಹೆಚ್ಚು ಜನಸಂಖ್ಯೆ ನಮಗೆ ಆಫ್ರಿಕಾ ಖಂಡ ಅಂದ ತಕ್ಷಣ ಸಡನ್ಲಿ ನೆನಪಾಗ್ತಕ್ಕಂಥ ನದಿ ಅದು ನೈಲ್ ನದಿ ನಾವು ನೋಡ್ತಾ ಇರ್ತೀರಿ ನೈಲ್ ನದಿ ಎಸ್ ಆಫ್ರಿಕಾ ಖಂಡ ಅಂದ ತಕ್ಷಣ ಸಡನ್ಲಿ ನೆನಪಾಗ್ತಕ್ಕಂಥ ನದಿ ನೈಲ್ ನದಿ ನೈಲ್ ನದಿ ಅಂದ ತಕ್ಷಣ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವ್ರಿ ಆಫ್ರಿಕಾ ಖಂಡದಾಗ ಪ್ರಪಂಚದ ಅತ್ಯಂತ ಉದ್ದವಾದಂಥ ನದಿ ನೈಲ್ ನದಿ ಎಸ್ ನಾವು ನೋಡ್ತಾ ಇರ್ತೀವ್ರಿ ನೈಲ್ ನದಿ ಒಂದು ವಿಶೇಷತೆ ಏನು ಅಂತಂದಾಗ ಈ ನೈಲ್ ನದಿ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತಾ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತಾ ಇದು ಲಾಸ್ಟಿಗೆ ಹೋಗಿ ಮೆಡಿಟರೇನಿಯನ್ ಸಮುದ್ರಕ್ಕೆ ಸೇರ್ತದ ನಾವು ನೋಡ್ತಾ ಇರ್ತೀರ ಸಾಮಾನ್ಯವಾಗಿ ನೈಲ್ ನದಿ ಅಂತ ಹೆಸರು ಬರಬೇಕಾದ್ರೆ ನೈಲ್ ನದಿ ಅಂತ ಹೆಸರು ಬರಬೇಕಾದ್ರೆ ಎರಡು ನದಿಗಳು ಕೂಡಬೇಕಾಗ್ತದ ನೋಡ್ರಿ ಎರಡು ನದಿಗಳು ನೋಡ್ತಾ ಇರ್ತೀವ್ರಿ ಒಂದು ವೈಟ್ ನೈಲ್ ಇನ್ನೊಂದು ಬ್ಲೂ ನೈಲ್ ನೋಡ್ರಿ ಎಕ್ಸಾಮ್ ಹಂಗೆ ಕ್ವಶನ್ ಕೇಳಿದ್ದ ಯಾವ ರೀತಿ ಅಂತಂದಾಗ ನೈಲ್ ನೈನ್ ಈ ಒಂದು ವೈಟ್ ನೆಲ ಮತ್ತು ಬ್ಲೂ ನೆಲ ಎರಡು ಒಂದು ಗುಡುವ ಸ್ಥಳ ನೋಡ್ರಿ ಸ್ಪಷ್ಟವಾದ ಶಬ್ದದ ಕಾರ್ಟೂಮ್ ಕಾರ್ಟೂಮ್ ಅಂತಲೇ ಒಂದು ಪಟ್ಟಣ ಬರ್ತದ್ರಿ ಸುಡಾನ್ ದೇಶದ ರಾಜಧಾನಿ ಕಾರ್ಟೂಮ ಆ ಕಾರ್ಟೂಮ್ ಪಟ್ಟಣ ಹತ್ತಿರ ವೈಟ್ ನೆಲ ಮತ್ತು ಬ್ಲೂ ನೆಲ ಎರಡು ನದಿಗಳು ಒಂದು ಗುಡ್ತವ ಈ ಒಂದು ನೈಲ್ ನದಿ ಸುಡಾನ್ ದೇಶದಿಂದ ಹರಿಯುತ್ತಾ ಹಂಗ ಮುಂದಕ್ಕೆ ಯಾವ ದೇಶದಾಗ ಹರಿತಂದ್ರೆ ಈಜಿಪ್ಟ್ ದೇಶದಾಗ
ಹಂಗ ಕ್ವೆಶ್ಚನ್ ಕೇಳಿದ್ರ ನೈಲ್ ನದಿ ಅತಿ ಹೆಚ್ಚು ಯಾವ ದೇಶದಾಗ ಹರಿತದ ನೈಲ್ ನದಿ ಅತಿ ಹೆಚ್ಚು ಹರಿಯುವುದು ಯಾವ ದೇಶದಾಗ ಅಂದ್ರೆ ಈಜಿಪ್ಟ್ ದೇಶದಾಗ ಈಜಿಪ್ಟ್ ದೇಶದಾಗ ನೈಲ್ ನದಿಗೆ ಆಫ್ರಿಕಾ ಖಂಡದ ಅತ್ಯಂತ ಪ್ರಸಿದ್ಧವಾದ ಅಣೆಕಟ್ಟು ಆಸ್ವಾನ್ ಅಣೆಕಟ್ಟು ಆಸ್ವಾನ್ ಅಣೆಕಟ್ಟು ನೈಲ್ ನದಿಗೆ ಯಾವ ದೇಶದ ಕಟ್ಟರ್ತಂದ್ರೆ ಈಜಿಪ್ಟ್ ದೇಶದಾಗ ಇಂತ ಈಜಿಪ್ಟ್ ದೇಶದ ರಾಜಧಾನಿ ಕೈರೋ ನಗರ ಈಜಿಪ್ಟ್ ದೇಶದ ರಾಜಧಾನಿ ಕೈರೋ ನಗರ ಕೂಡ ಯಾವ ನದಿ ದಡದಾಗ ಬರ್ತದಂದಾಗ ನೈಲ್ ನದಿ ದಡದಾಗ ಬರ್ತಾ ಇರ್ತದ ಒಂದು ವಿಶೇಷತೆ ನೈಲ್ ನದಿ ಜಗತ್ತಿಗೆ ಕೊಟ್ಟಂತ ಶ್ರೇಷ್ಠವಾದಂತ ಕೊಡುಗೆ ಯಾವತ್ತಂದಾಗ ಈ ನದಿಯ ದಡದಲ್ಲಿ ಹುಟ್ಟಿದಂತ ವಿಶೇಷವಾದಂತ ನಾಗರಿಕತೆ ಈಜಿಪ್ಟ್ ನಾಗರಿಕತೆ ಈಜಿಪ್ಟ್ ನಾಗರಿಕತೆ ಆಫ್ರಿಕಾ ಖಂಡದ ಈಜಿಪ್ಟ್ ದೇಶದಾಗ ನೈಲ್ ನದಿ ದಡದಾಗ ಬರ್ತದೆ ಈ ಈಜಿಪ್ಟ್ ನಾಗರಿಕತೆ ಅಂತ ತಕ್ಷಣ ನಮ್ಮ ಸಡಲಿ ನೆನಪಾಗ್ತದ ಈಜಿಪ್ಟ್ ನಾಗರಿಕತೆ ಜಗತ್ತಿಗೆ ಕೊಟ್ಟಂತ ಶ್ರೇಷ್ಠವಾದ ಕೊಡುಗೆಗಳು ಏನು ಈಜಿಪ್ಟ್ ನಾಗರಿಕತೆ ಅಂದಾಗ ತ್ರಿಕೋನ ಆಕೃತಿಯ ಒಂದು ಕಟ್ಟಡ ಪಿರಾಮಿಡ್ ಕಟ್ಟಡ ಪಿರಾಮಿಡ್ ಕಟ್ಟಡಗಳು ಯಾವ ನದಿ ನಡೆದಾಗ ಅಂದಾಗ ನೈಲ್ ನದಿ ನಡೆದಾಗ ಯಾರ ಕಾಲದಾಗ ಅಂದಾಗ ಈಜಿಪ್ಟ್ ನಾಗರಿಕತೆ ಕಾಲದಾಗ ಈಜಿಪ್ಟ್ ನಾಗರಿಕತೆ ಕಾಲದಾಗ ಇನ್ನೊಂದು ಕಟ್ಟಡ ಕಟ್ಟಿರು ಮನುಷ್ಯನ ಮೂರ್ತಿ ಸಿಂಹದ ಶರೀರ ಅದಕ್ಕೆ ಸ್ಪಿಂಕ್ಸ್ ಅಂತ ಕೂಡ ಕರಿತರು ಸ್ಪಿಂಕ್ಸ ಮತ್ತು ಪಿರಾಮಿಡ್ ಯಾರು ಕಟ್ಟಿರ್ತಂದ್ರೆ ಈಜಿಪ್ಟ್ ನಾಗರಿಕತೆ ಹಂಗ ಕ್ವಶನ್ ಕೇಳಿದ ಪೊಲೀಸ್ ಎಕ್ಸಾಮಲ್ಲಿ ಈಜಿಪ್ಟ್ ನಾಗರಿಕತೆ ಜನರು ತಮ್ಮ ಅರಸನಿಗೆ ಏನಂದು ಕರೀತಿದ್ದಾರೆ ಅಂತ ಕ್ವಶನ್ ಕೇಳಿದ ಪೇರೋ ಅಂತ ಕೂಡ ಕರಿತರು ಇಂಥ ಈಜಿಪ್ಟ್ ನಾಗರಿಕತೆ ಒಂದು ಉಡಿಸಿದಂಥ ಶ್ರೇಷ್ಠವಾದ ಅರಸ ಎಲ್ಲ ನಾಗರಿಕತೆ ಒಂದು ಕೇಂದ್ರೀಕರಣ ಮಾಡಿದಂಥ ಅರಸ ಇರತ್ತಂದಾಗ ಅವನೇ ಪೇರೋ ಮಿನಿಸ್ ಆ ಪೇರೋ ಮಿನಿಸನ ಮಗಳೇ ಹತ್ತು ಶಿಪ್ ಶತ ಅವಳು ಪ್ರಪಂಚದ ಫಸ್ಟ್ ಅಧಿಕಾರಕ್ಕೆ ಬಂದಂಥ ಮಹಿಳೆ ಅದೇ ರೀತಿಯಾಗಿ ಆಫ್ರಿಕಾ ಖಂಡ ಅಂದ ತಕ್ಷಣ ನಾವು ಕೆಲವು ದೇಶಗಳು ನೋಡ್ತಾ ಇರ್ತೇವೆ ರೀ ಆಫ್ರಿಕಾ ಖಂಡದಾಗ ಎಸ್ ಇಲ್ಲಿ ಯಾವ ದೇಶ ಅಂತಂದಾಗ ಸುಡಾನ್ ದೇಶ ಅಂತ ನೋಡ್ತಾ ಇರ್ತೀರಿ ಸುಡಾನ್ ದೇಶ ಈ ಭಾಗದಾಗ ಸುಡಾನ್ ದೇಶ ಬರ್ತೈತೆ ರೀ ಆಫ್ರಿಕಾ ಖಂಡದಾಗ ಸುಡಾನ್ ದೇಶ ಎಸ್ ಈ ಭಾಗದಾಗ ಸುಡಾನ್ ದೇಶ ಎಸ್ ಸುಡಾನ್ ಎಸ್ ಸುಡಾನ್ ದೇಶ ಸುಡಾನ್ ದೇಶ ಅಂದ ತಕ್ಷಣ ನಮಗೆ ನೆನಪಾಗೋದು ಇತ್ತೀಚಿನ ದಿನಗಳಲ್ಲಿ ಸುಡಾನ್ ದೇಶದಿಂದ ಹೊರಗಡೆ ಬಂದಂಥ ರಾಷ್ಟ್ರ ದಕ್ಷಿಣ ಸುಡಾನ್ ನೋಡ್ರಿ ಆ ದಕ್ಷಿಣ ಸುಡಾನ್ ಅಂತ ಕೆಳಗಡೆ ಅದ ಅದರ ಕ್ಯಾಪಿಟಲ್ ಸಿಟಿ ದಕ್ಷಿಣ ಸುಡಾನ್ ರಾಜಧಾನಿ ಜೂಬಾ ದಕ್ಷಿಣ ಸುಡಾನ್ ರಾಜಧಾನಿ ಜೂಬಾ ಈ ಕಡೆ ಕೆಳಗಡೆ ದಕ್ಷಿಣ ಸುಡಾನ್ ಬರ್ತದ ಮ್ಯಾಲ ಸುಡಾನ್ ಬರ್ತದ ಈ ಸುಡಾನ್ ದೇಶದ ರಾಜಧಾನಿ ಕಾರ್ಟೂಮ್ ಇಲ್ಲಿ ಕಾರ್ಟೂಮ್ ಆ ಕಾರ್ಟೂಮ್ ನಗರದ ಹತ್ತಿರನೇ ವೈಟ್ ನೇಲ್ ಬ್ಲೂ ನೇಲ್ ಎರಡು ಒಂದು ಹುಡ್ತವ ಯಾಕೆ ನಾ ಇವತ್ತು ಸುಡಾನ್ ದೇಶ ತೆಗೆದುಕೊಂಡತ್ತಾಗ ಇಡೀ ಪ್ರಪಂಚದಾಗ ಅತ್ಯಂತ ದೊಡ್ಡದಾದ ಹುಲ್ಲುಗಾವಲು ಯಾವ ಹುಲ್ಲುಗಾವಲು ಅಂತಂದ್ರೆ ಸವರ್ಣ ಹುಲ್ಲುಗಾವಲು ಆ ಸವರ್ಣ ಹುಲ್ಲುಗಾವಲು ಯಾವ ದೇಶದಾಗ ಬರ್ತದ ಸುಡಾನ್ ದೇಶದಾಗ ಬರ್ತದೆ ಹೌದಾ ಈ ಸವರ್ಣ ಹುಲ್ಲುಗಾವಲು ಯಾವ ಹುಲ್ಲುಗಾವಲು ಆಗಿರ್ತಾನಾಗ ಉಷ್ಣವಲಯದ ಹುಲ್ಲುಗಾವಲು ಉಷ್ಣವಲಯದ ಸವರ್ಣ ಹುಲ್ಲುಗಾವಲು ಯಾವ ದೇಶದಾಗ ಬರ್ತದ ಸುಡಾನ್ ದೇಶದಾಗ ಬರ್ತದ ಹೋದ ಸರ್ತಿ ಎಕ್ಸಾಮ್ದಾಗ ಒಂದು ಕ್ವಶನ್ ಕೇಳ್ದ ಏನು ಎಕ್ಸಾಮ್ದ ಕ್ವಶನ್ ಕೇಳ್ತಂದಾಗ ಸುಡಾನ್ ದೇಶದ ಸವರ್ಣ ಹುಲ್ಲುಗಾವಲದಲ್ಲಿ ಯಾವ ಜನಾಂಗ ಬರುತ್ತದೆ ಮಸಾಯಿ ಜನಾಂಗ ಮಸಾಯಿ ಜನಾಂಗ ಎಲ್ಲ ತಂದಾಗ ಸವರ್ಣ ಹುಲ್ಲುಗಾಲದಾಗ ನೆಕ್ಸ್ಟ್ ಕ್ವಶನ್ ಹಾಕ್ದ ಎಕ್ಸಾಮ್ದ ಕೆ ಪಿ ಸಿ ಎಕ್ಸಾಮ್ದ ಕ್ವಶನ್ ಹಾಕ್ದ ಮಸಾಯಿ ಜನಾಂಗದ ಕೆಲಸ ಏನು ಅಂತ ಕ್ವಶನ್ ಹಾಕ್ದ ಅವ್ರ ಒತ್ತಿ ಏನಂತ ಕ್ವಶನ್ ಕೇಳ್ದ ಆ ಮಸಾಯಿ ಜನಾಂಗದ ಕೆಲಸ ಏನಂತಂದಾಗ ದನಕರಗಳ ಸಾಕೋದೇ ಅವ್ರ ಕೆಲಸ ಬಹಳ ಜಗತ್ತಿನಾಗ ಅತ್ಯಂತ ದೊಡ್ಡಂಥ ಹುಲ್ಲುಗಾವಲು ಈ ಸವರ್ಣ ಹುಲ್ಲುಗಾವಲು ಸುಡಾನ್ ದೇಶದಾಗದಲ್ಲ ಆ ಸವರ್ಣ ಹುಲ್ಲುಗಾವಲದ ಒಂದು ವಿಶೇಷತೆ ಏನತ್ತಂದಾಗ ಇಡೀ ಪ್ರಪಂಚದಾಗ ಅತ್ಯಂತ ದೊಡ್ಡದಾದ ಮೊಟ್ಟೆ ಇಡ್ತಕ್ಕಂಥ ಪಕ್ಷಿ ಉಷ್ಟ್ರ ಪಕ್ಷಿ ಆ ಉಷ್ಟ್ರ ಪಕ್ಷಿ ಎಲ್ಲಿ ಕಂಡು ಬರ್ತದಂದಾಗ ಈ ಒಂದು ಸುಡಾನ್ ದೇಶದ ಸವರ್ಣ ಹುಲ್ಲುಗಾವಲದಾಗ ಅದೇ ರೀತಿಯಾಗಿ ನೋಡ್ತಾ ಇರ್ತೀರಿ ಒಂದು ವಿಶೇಷತೆ ಏನು ಅಂದಾಗ ಭೂಮಿ ಮೇಲೆ ಅತ್ಯಂತ ಎತ್ತರವಂಥ ಪ್ರಾಣಿ ಜಿರಾಫೆ ಜಿರಾಫೆ ಕೂಡ ಸುಡಾನ್ ದೇಶದ ಸವರ್ಣ ಹುಲ್ಲುಗಾವಲದಾಗ
ಇನ್ನು ಆಫ್ರಿಕಾ ಖಂಡ ಅಂದ ತಕ್ಷಣ ನಾವೊಂದು ಸುಡಾನ್ ದೇಶದ ಸವನ ಹುಲುಗಲ್ಲ ನೋಡಿದ್ರೆ ಸುಡಾನ್ ದೇಶ ಮುಗಿಸ್ಕೊಂಡು ಹಿಂದೆ ಸುಡಾನ್ ದೇಶದ ಹಿಂದಿನ ಸಡಿಗೆ ಬಂದಾಗ ಇಡೀ ಜಗತ್ತಿನಾಗ ಅತ್ಯಂತ ದೊಡ್ಡಂಥ ಮರುಭೂಮಿ ಸಹರಾ ಮರುಭೂಮಿ. ಸಹರಾ ಮರುಭೂಮಿ ಇಡೀ ಜಗತ್ತಿನಾಗ ಅತ್ಯಂತ ದೊಡ್ಡ ಮರುಭೂಮಿ. ಹಂಗೆ ಕ್ವಶನ್ ಬಂದಿತ್ತು, ಸಹರಾ ಮರುಭೂಮಿ ಆಫ್ರಿಕಾ ಖಂಡದ ಯಾವ ಭಾಗದಾಗ ಬರ್ತದ ಕ್ವಶನ್ ಬಂದಿತ್ತು, ಉತ್ತರ ಭಾಗದಾಗ. ಈ ಸಹರಾ ಮರುಭೂಮಿಯಲ್ಲಿ ಜನಸಂಖ್ಯೆ ವಾಸಿಸೋದು ಕೂಡ ಬಹಳ ಕಡಿಮೆ. ಸಹರಾ ಮರುಭೂಮಿಯಲ್ಲಿ ಕಂಡು ಬರ್ತಕ್ಕಂಥ ವಿಶೇಷವಾದಂಥ ಜನಾಂಗ ಚೌರೇಜ್ ಜನಾಂಗ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅಲೆದಾಡ್ತಕ್ಕಂಥ ಜನಾಂಗ ಚೌರೇಜ್ ಜನಾಂಗ ಆ ಸಹರಾ ಮರುಭೂಮಿಯಲ್ಲಿ ಕಂಡು ಬರ್ತದೆ. ಕ್ವಶನ್ ಕೂಡ ಕೇಳ್ಬೋದು, ಸಹರಾ ಮರುಭೂಮಿಯಾಗ ಹಾದು ಹೋದ ವಿಶೇಷವಾದಂಥ ಅಕ್ಷಾಂಶ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಸಹರಾ ಮರುಭೂಮಿಯಾಗ ಕರ್ಕಾಟಕ ಅಕ್ಷಾಂಶ ಹಾದು ಹೋಗಿದೆ. ಹಿಂಗೆ ಸಹರಾ ಮರುಭೂಮಿಯಿಂದ ಹಿಂಗೆ ನಾವು ಮುಂದಕ್ಕೆ ಹೋದಾಗ ಆಫ್ರಿಕಾ ಖಂಡದ ವಾಯುಭಾಗದಾಗ ಹೋದೆ ಹೊತ್ತಂದಾಗ ಈ ಭಾಗದಾಗ ಅಟ್ಲಾಸ್ ಬೆಟ್ಟಗಳು ನೋಡಿ, ಇಲ್ಲಿ ಈ ಭಾಗದಾಗ ಅಟ್ಲಾಸ್ ಬೆಟ್ಟಗಳು ಬರ್ತಾ ಇರ್ತಾವ. ಅಟ್ಲಾಸ್ ಬೆಟ್ಟಗಳು ಯಾವ ಖಂಡದಾಗ ಬರ್ತವೆ ಅಂತಂದ್ರೆ ಆಫ್ರಿಕಾ ಖಂಡದ ವಾಯುಭಾಗದಾಗ. ನಾವು ನೋಡ್ತೇವೆ ಇಲ್ಲಿ ಹಲವಾರು ರಾಷ್ಟ್ರಗಳು ಬರ್ತಾ ನೋಡ್ತಾ ಇರ್ತೀರಿ, ಆಫ್ರಿಕಾದಾಗ ಹಲವಾರು ರಾಷ್ಟ್ರಗಳು ಬರ್ತಾ ಇರ್ತಾವ. ಈ ಹಲವಾರು ರಾಷ್ಟ್ರಗಳ ಬಂದಾಗ ಇಲ್ಲಿ ಮೊರೆಕ್ಕೋ ಅಂತ ದೇಶ ಐತ್ರಿ, ಎಕ್ಸಾಂಪಲ್ ಕ್ವಶನ್ ಕೂಡ ಬಂದಿತ್ತು, ಜಿಬ್ರಾಲ್ಟರ್ ಜಲಸಂಧಿ ಯಾವ ಯಾವ ದೇಶಕ್ಕೆ ವಿಂಗಡಿಸುತ್ತದೆ, ಮ್ಯಾಲ ಸ್ಪೇನ್ ಕೆಳಗ ಮೊರೆಕ್ಕೋ. ಸ್ಪೇನ್ ಇರೋದು ಯುರೋಪ್ ಖಂಡದಾಗ, ಮೊರೆಕ್ಕೋ ಇರೋದು ಆಫ್ರಿಕಾ ಖಂಡದಾಗ. ಹಿಂಗೆ ಜಿಬ್ರಾಲ್ಟರ್ ಜಲಸಂಧಿ ಖಂಡಗಳಷ್ಟೇ ಇಲ್ಲ, ಯಾವ್ಯಾವ ದೇಶಗಳಿಗೆ ವಿಂಗಡಿಸ್ತಂದಾಗ ಇದು ಸ್ಪೇನ್ ಮತ್ತು ಮೊರೆಕ್ಕೋ ದೇಶಗಳಿಗೆ ಯಾವ ಜಲಸಂಧಿ ವಿಂಗಡಿಸ್ತಂದಾಗ ಜಿಬ್ರಾಲ್ಟರ್ ಜಲಸಂಧಿ. ಇನ್ನು ಆಫ್ರಿಕಾ ಖಂಡದ ಹಿಂಗಾನು ಹೋದೆ ಹೊತ್ತಂದಾಗ ಆಫ್ರಿಕಾ ಖಂಡದಾಗ ಅತ್ಯಂತ ಪ್ರಸಿದ್ಧವಂಥ ರಾಷ್ಟ್ರ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ. ಅಲ್ಲಿ ಶಾರ್ಟ್ ಕಟ್ ಆಗಿ ಕೊಟ್ಟರು ನೋಡಿ, ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ. ಆ ದೇಶದ ಒಂದು ವಿಶೇಷತೆ ಏನು ಅಂತಂದಾಗ ಆಫ್ರಿಕಾ ಖಂಡದಾಗ ಅತಿ ಹೆಚ್ಚು ಸಮಭಾಜಕರು ಅಂತಲ್ಲಿ ಬರ್ತಕ್ಕಂಥ ದೇಶ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ. ಅದಕ್ಕೆ ಶಾರ್ಟ್ ಕಟ್ ಆಗಿ ಕಾಂಗೋ ದೇಶ ಅಂತ ಕರೀತಾರೆ. ಇನ್ನೊಂದು ಕಾಂಗೋ ದೇಶ ಅದ ರೀ, ಆ ಕನ್ಫ್ಯೂಸ್ ಆಗ್ಬಾರ್ದಂತೇಳಿ ದೇಶಕ್ಕೆ ಏನು ಹೆಸರು ಕೊಟ್ಟಿರ್ತಂದಾಗ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಅಂತ ಹೆಸರು ಕೊಟ್ಟರು. ಈ ದೇಶ ಅತಿ ಹೆಚ್ಚು ಸಮಭಾಜಕರ್ತಾಗಿ ಬರ್ತದ. ಒಂದು ವಿಶೇಷತೆ ಏನು ಅಂತಂದಾಗ ಬಹಳ ಸರ್ತಿ ಕ್ವಶನ್ ಕೇಳ್ದ, ಭೂಮಿಯ ಮೇಲೆ ಸಮಭಾಜಕರೊತ್ತ ಎರಡು ಬಾರಿ ಹಾದೋಗೋ ನದಿ ಕಾಂಗೋ ನದಿ. ಕಾಂಗೋ ನದಿ ಅಂತ ಕೂಡ ಕರೀತಾರ, ಅದಕ್ಕೆ ಜೈರೆ ನದಿ ಅಂತ ಕೂಡ ಕರೀತಾರ. ಕಾಂಗೋ ನದಿ ಅತ್ಯಂತ ಪ್ರಸಿದ್ಧವಂತ ಜಲಪಾತ ನಿರ್ಮಾಣ ಮಾಡಿದೆ. ಲಿವಿಂಗ್ಸ್ಟನ್ ಜಲಪಾತ ನಿರ್ಮಾಣ ಮಾಡಿದಂಥ ನದಿ ಕಾಂಗೋ ನದಿ. ಇನ್ನೊಂದು ವಿಶೇಷತೆ ನಾ ಹೇಳಿದೆ, ಈಗ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ದೇಶದಾಗ ಅತಿ ಹೆಚ್ಚು ನಿತ್ಯ ಹರಿದ್ವರ್ಣ ಕಾಡುಗಳು. ಆ ನಿತ್ಯ ಹರಿದ್ವರ್ಣ ಕಾಡುಗಳ ಮಧ್ಯದಲ್ಲಿ ಹರಿತಕ್ಕಂಥ ನದಿ ಕಾಂಗೋ ನದಿ. ಕಾಂಗೋ ನದಿ ಹರಿಯುತ್ತಾ ಹರಿಯುತ್ತಾ ಲಾಸ್ಟಿಗೆ ಹಿಂಗೆ ಬಂದು ಎಲ್ಲಿ ಸೇರ್ತದಂದಾಗ ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಬಂದು ಸೇರ್ತಾ ಇರ್ತದ. ಕ್ವಶನ್ ಹೆಂಗಕ್ಕಿದ್ದ, ಕಾಂಗೋ ನದಿಯ ಸುತ್ತಮುತ್ತಲು ಕಂಡು ಬರ್ತಕ್ಕಂಥ ವಿಶೇಷ ಜನಾಂಗ ಯಾವುದು? ನಮ್ಮ ಭೂಮಿ ಮೇಲೆ ಅತ್ಯಂತ ಗಿಡ್ಡವಾದಂಥ ಜನಾಂಗ ಪಿಗ್ಮಿ ಜನಾಂಗ. ಆ ಪಿಗ್ಮಿ ಜನಾಂಗ ಯಾವ ನದಿಯ ಸುತ್ತಮುತ್ತಲು ಕಂಡು ಬರ್ತಕ್ಕಂದಾಗ ಕಾಂಗೋ ನದಿಯ ಸುತ್ತಮುತ್ತಲು. ಅದೇ ರೀತಿಯಾಗಿ ನೋಡ್ತಾ ಇರ್ತೀವ್ರಿ, ಆಫ್ರಿಕಾ ಖಂಡದ ತಕ್ಷಣ ಈ ಆಫ್ರಿಕಾ ಖಂಡದ ಎರಡನೇ ದೊಡ್ಡದಾದಂಥ ಮರುಭೂಮಿ, ಎರಡನೇ ದೊಡ್ಡದಂಥ ಮರುಭೂಮಿ ಅಂತ ಈ ಭಾಗದ ಬರ್ತದ ಕಲಹರಿ ಮರುಭೂಮಿ. ಕಲಹರಿ ಮರುಭೂಮಿ ಆಫ್ರಿಕಾ ಖಂಡದಾಗ ಎರಡನೇ ಅತ್ಯಂತ ದೊಡ್ಡದಂಥ ಮರುಭೂಮಿ ಕಲಹರಿ. ಈ ಒಂದು ಆಫ್ರಿಕಾ ಖಂಡದಾಗ ಎರಡನೇ ದೊಡ್ಡದಂಥ ಮರುಭೂಮಿ ಕಲಹರಿ ಮರುಭೂಮಿ. ಎಸ್, ಈ ಭಾಗದಾಗ ನಾವು ಕಲಹರಿ ಮರುಭೂಮಿ ಡೆಸರ್ಟ್ ಎಸ್ ಬಹಳ ವಿಶೇಷವಾದಂಥ ಮರುಭೂಮಿ ಕಲಹರಿ ಮರುಭೂಮಿ. ಹೋದ ಸರ್ತಿ ಎಕ್ಸಾಮ್ದ ಕ್ವಶನ್ ಕೇಳಿದ ಪಿ ಎಸ್ ಎಕ್ಸಾಮ್ದಾಗ, ಕಲಹರಿ ಮರುಭೂಮಿ ಯಾವ ಯಾವ ದೇಶಗಳ ಮಧ್ಯದಲ್ಲಿ ಬರ್ತದ ಕ್ವಶನ್ ಕೇಳಿದ.
ಇಲ್ಲಿ ಒಟ್ಟು ಎರಡು ರಾಷ್ಟ್ರಗಳು ಬರ್ತವ, ಒಂದು ದಕ್ಷಿಣ ಆಫ್ರಿಕಾ ದೇಶ, ಇನ್ನೊಂದು ಬೋಟ್ಸ್ವಾನ ದೇಶ. ದಕ್ಷಿಣ ಆಫ್ರಿಕಾ ದೇಶ ಮತ್ತು ಬೋಟ್ಸ್ವಾನ ಎರಡೂ ದೇಶಗಳ ಮಧ್ಯೆ ಯಾವ ಮರುಭೂಮಿ ಬರ್ತದೆ? ಕಲಹರಿ ಮರುಭೂಮಿ. ಆದ್ರೆ ಕಲಹರಿ ಮರುಭೂಮಿ ಅತಿ ಹೆಚ್ಚು ಕಂಡು ಬರೋದು ಯಾವ ದೇಶದಾಗ ಅಂತಂದಾಗ ದಕ್ಷಿಣ ಆಫ್ರಿಕಾ ದೇಶದಾಗ. ಇನ್ನೊಂದು ವಿಶೇಷತೆ, ನಮ್ಮ ಭೂಮಿ ಮೇಲ ಕೆಳಗಡೆ ದಕ್ಷಿಣದ ಇಪ್ಪತ್ತ್ಮೂರು ಅಕ್ಷಾಂಶಕ್ಕೆ ನಾವೇನು ಕರಿತೀವಿರ್ತಂದಾಗ ದಕ್ಷಿಣದ ಇಪ್ಪತ್ತ್ಮೂರು ಅಕ್ಷಾಂಶಕ್ಕೆ ಅದಕ್ಕೆ ಮಕರ ಅಕ್ಷಾಂಶ ಅಂತ ಕೂಡ ಕರಿತೀವಿ ರೀ. ಮಕರ ಅಕ್ಷಾಂಶ ಎರಡು ಬಾರಿ ಹಾದು ಹೋಗ್ತಕ್ಕಂಥ ನದಿ ಲಿಂಪೋಪ್ ನದಿ. ಲಿಂಪೋಪ್ ನದಿ ಮಕರ ಅಕ್ಷಾಂಶ ಎರಡು ಬಾರಿ ಹಾದು ಹೋಗುತ್ತದೆ. ಇನ್ನು ಅದೇ ರೀತಿಯಾಗಿ ನೋಡುವ ಸಂದರ್ಭದಾಗ ಆಫ್ರಿಕಾ ಅಂದ ತಕ್ಷಣ ಆಫ್ರಿಕಾ ಖಂಡದ ಅತ್ಯಂತ ದಕ್ಷಿಣ ತುದಿ ಅಗುಲಾಸ್, ಅಗುಲಾಸ್ ಆ ಅಗುಲಾಸ್ ಹತ್ತಿರ ಕೇಪ್ ಆಫ್ ಗುಡ್ ಹೋಪ್ ಬರುತ್ತದೆ. ಹೌದ್ರಿ, ಕೇಪ್ ಆಫ್ ಗುಡ್ ಹೋಪ್ಕ್ಕಿಂತ ದಕ್ಷಿಣಕ್ಕಿರ್ತಕ್ಕಂಥ ಸ್ಥಳ ಅಗುಲಾಸ. ಅದೇ ರೀತಿಯಾಗಿ ಈ ಆಫ್ರಿಕಾ ಖಂಡ ಅಂದ ತಕ್ಷಣ ನಾವು ನೋಡ್ತಾ ಇರ್ತೇವೆ ರೀ, ಆಫ್ರಿಕಾ ಖಂಡದ ಒಂದು ಸಹರಾ ಮರುಭೂಮಿ, ಇನ್ನೊಂದು ಕಲಹರಿ ಮರುಭೂಮಿ, ಇನ್ನೊಂದು ಪ್ರಸಿದ್ಧವಂಥ ಮರುಭೂಮಿ ನಮೀಬಿಯಾ ಮರುಭೂಮಿ. ಎಕ್ಸಾಮ್ದ ಕ್ವಶನ್ ಕೇಳಿದ್ದು ನಮೀಬಿಯಾ ಮರುಭೂಮಿ ಯಾವ ದೇಶದಲ್ಲಿ ಬರುತ್ತದೆ? ನಮೀಬಿಯಾ ದೇಶದಲ್ಲಿ. ನಮೀಬಿಯಾ ದೇಶದ ರಾಜಧಾನಿ ವಿಂಡ್ ಹೋಕ್. ನೋಡ್ರಿ, ನಮೀಬಿಯಾ ಮರುಭೂಮಿ ಯಾವ ಸಾಗರಕ್ಕೆ ಬಹಳ ಸಮೀಪದ ಅಂತಂದಾಗ ಈ ಭಾಗದಾಗ ಅಟ್ಲಾಂಟಿಕ ಮಹಾಸಾಗರ ಬರ್ತಲ್ಲ, ಅಟ್ಲಾಂಟಿಕ ಮಹಾಸಾಗರಕ್ಕೆ ಯಾವ ಮರುಭೂಮಿ ಭಾಳ ಸಮೀಪ ಅಂತಂದಾಗ ನಮೀಬಿಯಾ ಮರುಭೂಮಿ. ಅದೇ ರೀತಿಯಾಗಿ ನೋಡ್ತಾ ಇರ್ತೀರಿ ಆಫ್ರಿಕಾ ಖಂಡದಾಗ ಅತ್ಯಂತ ಎತ್ತರವಾದಂಥ ಶಿಖರ, ಆಫ್ರಿಕಾದ ಅತ್ಯಂತ ಎತ್ತರವಾದಂಥ ಶಿಖರ ಅಂದ ತಕ್ಷಣ ನಾವು ನೋಡ್ತಾ ಇರ್ತೇವೆ ರೀ, ಇಡೀ ಆಫ್ರಿಕಾದ ಅತ್ಯಂತ ಎತ್ತರವಾದಂಥ ಶಿಖರ ನೋಡುವ ಸಂದರ್ಭದಾಗ ಕಿಲಿಮಂಜರು. ಎಸ್, ಕಿಲಿಮಂಜರು ಆಫ್ರಿಕಾ ಖಂಡದ ಅತ್ಯಂತ ಎತ್ತರದ ಶಿಖರ. ಕಿಲಿಮಂಜರು ಇದು ಯಾವ ದೇಶದಾಗ ಬರ್ತದಂದಾಗ ಕಿನ್ಯಾ ದೇಶದಾಗ. ಕಿನ್ಯಾ ದೇಶದಾಗ ಕಿಲಿಮಂಜರು ಬರ್ತಾ ಇರ್ತದ. ಅದೇ ರೀತಿಯಾಗಿ ನಮ್ಮ ಭೂಮಿ ಮೇಲ ಎಕ್ಸಾಕ್ಟ್ ಸಮಭಾಜಕೃತ್ವದಾಗ, ಸಮಭಾಜಕೃತ್ವದಾಗ, ಸಮಭಾಜಕೃತ್ವದಾಗ ಅತ್ಯಂತ ದೊಡ್ಡದಂಥ ಸರೋವರ ವಿಕ್ಟೋರಿಯಾ ಸರೋವರ. ಲೇಕ್ ವಿಕ್ಟೋರಿಯಾ ಸರೋವರ ಅಂದ ತಕ್ಷಣ ಇದು ಭೂಮಿ ಮೇಲೆ ಸಮಭಾಜಕೃತ್ವದಲ್ಲಿ ಅತ್ಯಂತ ದೊಡ್ಡ ಸರೋವರ. ನೋಡ್ರಿ, ಒಂದು ವಿಕ್ಟೋರಿಯಾ ಸರೋವರ, ಇದೆಲ್ಲ ವಿಸ್ತರಿಸಿದ್ದು ವಿಕ್ಟೋರಿಯಾ ಸರೋವರ. ಸಮಭಾಜಕೃತ ಅತ್ಯಂತ ದೊಡ್ಡ ಸರೋವರ, ಭೂಮಿ ಮೇಲೆ ಅತ್ಯಂತ ದೊಡ್ಡ ಸರೋವರ ಕ್ಯಾಸ್ಪಿಯನ್ ಸರೋವರ. ಆದರೆ ಭೂಮಿ ಮೇಲೆ ಸಮಭಾಜಕೃತಲ್ಲಿ ಅತ್ಯಂತ ದೊಡ್ಡ ಸರೋವರ ವಿಕ್ಟೋರಿಯಾ ಸರೋವರ, ಅದು ಆಫ್ರಿಕಾ ಖಂಡಕ್ಕೆ ಸಂಬಂಧಪಟ್ಟದ್ದು. ಅದೇ ರೀತಿಯಾಗಿ ಆಫ್ರಿಕಾ ಖಂಡದಾಗ ವಿಕ್ಟೋರಿಯಾ ಹೆಸರು ಇನ್ನೊಂದು ಏನಾದಂದಾಗ ಆಫ್ರಿಕಾ ಖಂಡದ ಅತ್ಯಂತ ಪ್ರಸಿದ್ಧವಾದ ಜಲಪಾತ ವಿಕ್ಟೋರಿಯಾ ಜಲಪಾತ, ಅದು ಕೂಡ ಆಫ್ರಿಕಾ ಖಂಡದಲ್ಲೇ ಬರ್ತಾ ಇರ್ತದ. ಹಿಂಗ ಆಫ್ರಿಕಾ ಖಂಡ ಆದ ತಕ್ಷಣ ಇದು ಭೂಮಿ ಮೇಲೆ ಅತಿ ಕಡಿಮೆ ಸಾಕ್ಷರತೆ ಹೊಂದಿದಂಥ ಖಂಡ. ಭೂಮಿ ಮೇಲೆ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಇರುವುದು ಆಫ್ರಿಕಾ ಖಂಡದಾಗ. ಆಫ್ರಿಕಾ ಖಂಡದ ಅತ್ಯಂತ ಉದ್ದವಾದ ನದಿ ನೈಲ್ ನದಿ. ಆಫ್ರಿಕಾ ಖಂಡದ ಅತ್ಯಂತ ದೊಡ್ಡ ದೇಶ ಅಲ್ಜೀರಿಯಾ. ಆಫ್ರಿಕಾ ಖಂಡದ ಸಮಭಾಜಕೃತ ಎರಡು ಬಾರಿ ಹಾದು ಹೋಗ್ತಕ್ಕಂಥ ನದಿ ಕಾಂಗೋ ನದಿ. ಇದು ಆಫ್ರಿಕಾ ಖಂಡದ ಒಂದು ವಿಶೇಷತೆ ನೋಡ್ತಾ ಇರ್ತೇವೆ ರೀ. ಆಫ್ರಿಕಾ ಖಂಡದ ಅತ್ಯಂತ ದೊಡ್ಡ ದ್ವೀಪ ಅಂತಂದಾಗ ಮಡಗಾಸ್ಕರ್. ಈಗ ನಾನು ಹೇಳ್ತಕ್ಕಂಥದ್ದು ಇದು ಯಾರಿಗೆ ಬಹಳ ಯೂಸ್ ಆಗ್ತದಂದಾಗ ಪಿ ಎಸ್ ಐ ಮತ್ತು ಪೊಲೀಸ್ ಎಕ್ಸಾಮ್ ಭಾಳ ಅನುಕೂಲ ಆಗ್ತದೆ. ಇನ್ನೂ ಇದ್ರ ಬಗ್ಗೆ ಡಿಟೇಲ್ ಬೇಕಂತಂದಾಗ ನನ್ನ ಆಫ್ಲೈನ್ ಕಾಲ್ದಾಗ ಕ್ಲಾಸ್ದಾಗ ಇನ್ನೂ ಭಾಳ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಾ ಇರ್ತೀನಿ. ಇನ್ನು ನಾನು ಕ್ಲಾಸ್ ಇವತ್ತು ಭಾಳ ಸರಿಯಾಗಿ ಹೇಳಿದ್ದೀನಿ. ಇನ್ನು ಭಾಳ ನಿಮಗೆ ಸರಿಯಾಗಿ ಅನಿಸಿದರೆ ನೀವೆಲ್ಲ ಫ್ರೆಂಡ್ಗಳಿಗೆ ಹಂಚಿಕೊಳ್ಬೇಕಂತ ಹೇಳುತ್ತಾ ನಾನು ಇವತ್ತು ಕ್ಲಾಸ್ ಮುಕ್ತಾಯ ಮಾಡುತ್ತೇನೆ.